ಅಮ್ಮ ಅಮ್ಮ ಎಂಬ ಹೆಸರು ಕೊಟ್ಟವರಾರು? ಅಮ್ಮ ಅಮ್ಮ ಯಾರು ಈ ಹೆಸರಿನ ಸೃಷ್ಟಿಕರ್ತರು? ಚತುರ್ಮುಖ ಬ್ರಹ್ಮನಿಗೂ ಹೊಳೆಯಲಿಲ್ಲವೇನೋ, ಅರಿಯಲಾಗಲಿಲ್ಲವೇನೋ? ಅಷ್ಟು ಸೊಗಸು, ಹೊಳಪು, ಚಂದ್ರನಂತೆ ಪರಿಶುದ್ಧ ಬೆಳುಪು. ದೇವಲಿಪಿಗಿಂತ ಅದಾವಲಿಪಿ. ಅಮ್ಮ ಎಂಬ ಹೆಸರು ಭಾವ ಕೊಟ್ಟಿದ್ದು. ಸಂಗೀತದ ರಾಗಗಳಿಗಿಂತಲೂ, ಶ್ರೇಷ್ಠತೆಯ ವೇದಗಳಿಗಿಂತಲೂ, ಪ್ರಕೃತಿಯ ಸೌಂದರ್ಯಕ್ಕಿಂತಲೂ, ತಪಸ್ವಿಗಳ ತಪೋಶಕ್ತಿಗಿಂತಲೂ, ಓಂಕಾರದ ಮಹತ್ವಗಳಿಗಿಂತಲೂ, ಮಂತ್ರಶಕ್ತಿಗಳ ಬೀಜಾಕ್ಷರಗಳಿಗಿಂತಲೂ, ಶಬ್ದಕೋಶಗಳ ಉಚ್ಚರಿಸುವ ಬಲಿಷ್ಠತೆಗಿಂತಲೂ, ಜಲಚರ ಸೃಷ್ಟಿಯ ಎಲ್ಲ ಜೀವರಾಶಿಗಳಲ್ಲಿಯೂ ಸಲ್ಲುವ, ಮಮಕಾರ ತೋರುವ, ತ್ಯಾಗದ ಚಿಲುಮೆ ಚಿಮ್ಮುವ, ಅಮ್ಮ ಶಬ್ದದ ಧ್ವನಿ ಸೂಸುವ, ಪುಷ್ಪಗಳ ಸುವಾಸನೆ ಬೀರುವ ಬೇರೊಂದು ಪರಿಮಳ ಸಾಟಿಯೇ ಇಲ್ಲ. ಅಮ್ಮ ಅಮ್ಮನಿಗೆ ಸಾಟಿ, ಅವಳಿಗೆ ಅವಳೇ ಪೈಪೋಟಿ. ಶತಕೋಟಿ ವರ್ಷಗಳ ಸೂರ್ಯನಂತೆ ಸರಿಸಾಟಿಯೇ ಅಮ್ಮ. ಅಮ್ಮ ಎಂಬ ಶಬ್ದಕ್ಕಿಂತ ದೇವರಿಲ್ಲ, ತಿಳಿದವರು ಯಾರೂ ಇಲ್ಲ. ಮುಕ್ಕೋಟಿ ದೇವತೆಗಳಿಗಿಂತ ಹೆತ್ತವಳೇ ಮಿಗಿಲಂತ. ನೋಟದಲ್ಲಿ ಶಾಂತತೆ, ಮನದಲ್ಲಿ ಪ್ರಶಾಂತತೆ, ಸಹನೆಯ ಸಾಗರ, ಅಕ್ಕರೆಯ ಆಗರ, ತ್ಯಾಗದಲ್ಲಿ ಮೇರು ಪರ್ವತದಂತೆ, ಕರುಣೆಯಲ್ಲಿ ಸಹ್ಯಾದ್ರಿಯಂತೆ, ಸಂಸಾರದ ಮೇಟಿ, ಮೂರು ಲೋಕಗಳಲ್ಲಿ ಅಮ್ಮನಿಗಿಲ್ಲ ಸರಿಸಾಟಿ. ಅಮ್ಮ ನಿನ್ನ ಸ್ಪರ್ಶ ಸುಖದ ಮುಂದೆ ತಂಗಾಳಿಯು ನಾಚಿ ನೀರಾಗುತ್ತಾಳೆ. ಅಮ್ಮ ನಿನ್ನ ಹಸನ್ಮುಖಿ ಚೆಲ್ಲುವ ನಗೆಯ ನೋಟ ಬೆಳದಿಂಗಳ ಚಂದ್ರಮ ದೂರ ಸರಿದು ಹಿಂಜರಿಯುತ್ತಾಳೆ. ಅಮ್ಮ ನೀನು ಮುನಿಸಿಕೊಳ್ಳಬೇಡ. ನೀನು ಮುನಿಸಿಕೊಂಡರೆ, ನಿನ್ನ ಆಲೋಚನೆಗಳು ದಿಕ್ಕೆಟ್ಟರೆ, ದಿಗಂತವೇ ದಿಕ್ಕು ತಪ್ಪಿ ಸ್ತಬ್ಧವಾಗುತ್ತೆ, ಮೂಕ ವಿಸ್ಮಿತವಾಗುತ್ತೆ. ಕಂಗೆಟ್ಟ ಭಾವ ಪ್ರಕೃತಿಯ ವಿಸ್ಮಯಕ್ಕೆ ಪ್ರಶ್ನಾರ್ಥಕವಾಗಿದೆ. ಎಳೆಯಲ್ಲಿ ಎಳೆಮುಖವಾದ ಜೀವಕ್ಕೆ ಮಹಾಸಾಗರಗಳು ಬರಿದಾದಂತೆ ಭಾಸವಾಗುತ್ತೆ. ಅಮ್ಮ ನಿನ್ನ ಮುನಿಸು ಸರಿಸು. ನಿನ್ನ ನಿಷ್ಕಲ್ಮಶದ ಕಾಯಕದ ಪ್ರೀತಿ ಈ ಜಗದೊಳು ಸೃಷ್ಟಿಯೊಳು. ಅಮ್ಮ ನೀನೇ ಈ ಜಗದೊಳು ಸೃಷ್ಟಿಯೊಳು ಸರ್ವಶ್ರೇಷ್ಠಳು. ಅಮ್ಮ